ಕುಂದಗೋಳ ತಾಲೂಕಿನಾದ್ಯಂತ ಸತತ ಮೂರ್ನಾಲ್ಕು ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಸತತ ಮಳೆಯಿಂದ ರೈತ ಕಂಗಾಲಾಗಿದ್ದಾನೆ. ಇನ್ನು ಅತಿಯಾದ ಮಳೆಯಿಂದಾಗಿ ಬೆಳೆ ಹಾನಿಯಾಗುತ್ತಿದ್ದು ಮೆಣಸಿನಕಾಯಿ ಹತ್ತಿ ಹಾಳಾಗಿದ್ದು ಅದರ ಜೊತೆಗೆ ಕಡ್ಲಿ ಜೋಳ ಗೋಧಿ ಕೂಡ ಹಾಳಾಗುತ್ತಿರುವುದು ಕಂಡುಬಂದಿದೆ. ಇನ್ನು ಈ ಅತಿಯಾದ ಮಳೆಯಿಂದ ಅಪಾರ ಬೆಳೆ ಹಾನಿಯಾಗಿದ್ದು ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಅಧಿಕ ಮಳೆಯಿಂದ ಬೆಳೆಗಳು ಹೊಲದಲ್ಲಿ ಕೊಳೆಯುತ್ತಿವೆ. ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಜನಪ್ರತಿನಿಧಿಗಳು ಗಾಢ ನಿದ್ರೆಗೆ ಜಾರಿದ್ದಾರೆ. ಸರ್ಕಾರ ರೈತರ ನೆರವಿಗೆ ಎಷ್ಟರ ಮಟ್ಟಿಗೆ ನೆರವಾಗುತ್ತದೆ ಎಂಬುದು ಕಾದು ನೋಡಬೇಕು. ಈ ಭಾಗದ ಪ್ರಮುಖ ಬೆಳೆಗಳಾದ ಮೆಣಸಿನಕಾಯಿ ಬಿಟಿ ಹತ್ತಿ ಸಂಪೂರ್ಣ ನಾಶವಾಗಿದೆ. ಅಕಾಲಿಕ ಮಳೆಯಿಂದ ಮುಂಗಾರು ಬೆಳೆಗಳಾದ ಗೋಧಿ ಕಡಲೆ ಜೋಳ ಸಹ ಮಳೆ ನೀರಿಗೆ ಜಲಾವೃತಗೊಂಡಿವೆ. ಬೆಳೆಗಳು ಹಾಳಾಗಿವೆ. ಮಂಜುನಾಥ್ ಶಿವಕ್ಕನವರ್, ಎಂ ಟು ಟಿವಿ ನ್ಯೂಸ್, ಕುಂದಗೋಳ್.